ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ಮೊದಲನೇ ದಿನ ಹಬ್ಬ ಅಂದರೆ ಭೋಗಿ ಹಬ್ಬ. ಭೋಗಿ ಹಬ್ಬದ ದಿನ ನಾವು ನಮ್ಮ ಮನೆಯಲ್ಲಿ ಕಡಲೆಕಾಯಿ ಅವರೆಕಾಯಿನ ಬೇಯಿಸ್ತೀವಿ. ಇದು ಮುಂಚೆಯಿಂದನೂ ನಾವು ಮಾಡ್ಕೊಂಡು ಬಂದಿರೋ ಪದ್ಧತಿ. ಸೊ ತುಳಸಿ ಕಿತ್ಕೊಂಬ ಅಂತ ಹೇಳಿದ್ರು, ಅದಕ್ಕೆ ನಮ್ಮ ತೋಟಕ್ಕೆ ಹೋಗಿದೆ, ಇದೆ ನಮ್ಮ ಸಪೋಟ ತೋಟ. ಅಲ್ಲಿ ಹೋಗಿ ತುಳಸಿ ಎಲ್ಲ ಕಿತ್ಕೊಂಡ್ಬಂದೆ. ಅದಾದಮೇಲೆ ಈ ಹೂವು ಕಿತ್ಕೊಂಡು ಬಂದು ಇದನ್ನು ಸಗಣಿಯಲ್ಲಿ ಭರಣಿ ಥರ ಮಾಡಿ ಮನೆ ಆ ಕಡೆ ಈ ಕಡೆ ಸಿಗಿಸ್ತೀವಿ. ಸೊ ದಿಸ್ ಇಸ್ ದ ಪ್ರಾಸೆಸ್ ಫಾರ್ ಕಡಲೆಕಾಯಿ ಅವರೆಕಾಯಿ ಬೇಯಿಸೋದು ಹೇಗೆ ಅಂತ. ಸೊ ಕಡಲೆಕಾಯಿ ಒಂದು ಲೇಯರು, ಅವರೆಕಾಯಿ ಒಂದು ಲೇಯರು, ಮತ್ತು ಅಲ್ಲಲ್ಲಿ ತುಳಸಿನೂ ಹಾಕಿ, ಅದಾದಮೇಲೆ ಲಾಸ್ಟಲ್ಲಿ ಗೆಣಸು ಮತ್ತು ಕಬ್ಬು ಹಾಕಿ ಕುದಿಯೋ ನೀರು ಒಂದು ಬಾಣಲಿ ಅಷ್ಟು ಹಾಕಿ ಒಂದಿಡಿ ಉಪ್ಪು ಹಾಕಿ ಪ್ರೆಷರ್ಗೆ ಇಟ್ಬಿಡ್ತೀವಿ. ಒಂದು ಪ್ರೆಷರ್ ಆಗಿದ ತಕ್ಷಣ ಹಂಗೆ ಆರಿಸಿ ತಟ್ಟೆಗೆ ಹಾಕ್ಕೊಂಡು ಬಿಸಿ ಬಿಸಿ ಹಾಕ್ಕೊಂಡು ಜಮಾಯಿಸೋದೇ ಕೆಲಸ. ಸೊ ದಿಸ್ ಇಸ್ ಹೌ ಡೇ 1 went, and stay tuned for my day 2 vlog.